ಸತ್ಯನಾದ ಎನ್ನ ಮುಂದೆ ತಿಳಿಸಬೇಕು. ತಿಳಿಸದೆ ಹೋದರೆ ಪೋದ ಕಾರ್ಯವಾಗಲಾರದು. ಹೇಳ್ಬನಿ ಕೇಳು. ಎಲ್ಲಿಗೆ ನಿನ್ನಯ ಪಯಣ ತಿಳಿಸೋ ಎನ್ನಗೆ ಬೋಜಾಣ. ಎಲ್ಲಿಗೆ ನಿನ್ನಯ ಪಯಣ ರತ್ನ ಖಚಿತವಾದ ರಥಕ್ಕೆ ಮುತ್ತಿನ ಕಳಸಂಗಗಳನ್ನಿಟ್ಟು ಚಿತ್ರತರವಾದ ಅಶ್ವವನ್ನು ಬಂಧಿಸಿ ನೀನು ಹೋಗುವ ಪಯಣಗಳಿಗೆ ಕಾಂತ ಗುಣವಂತ. ಸುಂದರಿ ಸುರಜಿತ ಕೊಂಬು ಕಂದರೆ ಚಂದ ವಿಕ್ರಮ ಭಂಡಾರನ್ನು ಕಳೆದ ವಿಕ್ರಮ ಪ್ರಚಾರನ್ನು ಮುಚ್ಚಿದ್ದದ ಚರ್ಚೆ ಅವನ ಸತಿಯಾದ ಲಕ್ಷ್ಮಣನ್ನು ಹೇಳ್ತರುವುದಕ್ಕಾಗಿ ವೈಕುಂಠಕ್ಕೆ ತಾಳಿಗೆ ನೀಡುವ ಅವನು ಕಾಂತ ನೀಗತಕ್ಕ ಬೇಕು ಪ್ರಾಣದ ಸಿಗ್ತವೆ. ಹಾಗೆ ಕಾಂತೆ ವಿಷ್ಣುವಿನೊಡನೆ ಸಮರಕ್ಕೆ ಹೋಗುವಿಯಾ? ಹೌದು ಸುಂದರ ಹೇಳ್ಬನಿ ಕೇಳು. ವಿಸ್ತಾರವಾಗಿ ಸಲ್ಲದು ಸಮರವು ನಿಲ್ಲೋವನಲ್ಲ ನಿಲ್ಲದೆ ಹೋಗದು ಕರವಲ್ಲ. ಒಲ್ಲವ ನಿನ್ನ ಮಲ್ಲೆಯ ನುಡಿಯ ಮೀರಿ ಹೋಗದು ಕರವಲ್ಲ. ಸಲ್ಲದು ಸಮರವು ನಿಲ್ಲೋವನಲ್ಲ ನಿಲ್ಲದೆ ಹೋಗದು ಕರವಲ್ಲ. ವಿಷ್ಣುವಿನೊಡನೆ ಸಮರಕ್ಕೆ ಹೋಗುವನೆಂದು ಹೇಳಿದೆಯಲ್ಲ, ಆತನನ್ನು ಸಾಮಾನ್ಯನೆಂದು ತಿಳಿದರೆ ಸಾಮಾನ್ಯದವನಲ್ಲ, ಆತನು ಮಹಾಮಹಿಮನು, ನಾನು ಮಹಾವೀರನು. ವಿಷ್ಣುನನ್ನು ಜಯಿಸುವುದಾಗಲಾರದು. ಯಾತಕ್ಕೆ ಜಯಿಸುವುದಾಗಲಿಲ್ಲ? ಸರ್ವತಾ ಹೋಗಬೇಡ ಕಾಂತ, ತಿಳಿದು ನೋಡೈ ಮತಿವಂತ. ಅಯ್ಯ ನೀಲಾಕಾಶದಲ್ಲಿ ಒಳೆಯುವ ಚಂದ್ರನಂತೆ ಪ್ರಕಾಶವಾದ ಸುಂದರ ಮುಖವಾದ ಪ್ರಾಣಕಾಂತ ಮನೆಯ ಪ್ರಾಂತ. ಅವನ ಪರಾಕ್ರಮವನ್ನು ನಾನೇನು ಅರಿದವನಲ್ಲ. ಬಪ್ಪು ಬಪ್ಪರ ಆ ಮೋಸಗಾರನಾದ ಕಳ್ಳ ಕೃಷ್ಣನ ಹಿಂದಕ್ಕೆ ಮೋಸ ಮಾಡಿ ಯಾರನ್ನು ಜಯಿಸಿಲ್ಲ. ಬಪ್ಪು ಬಪ್ಪರು ನಮ್ಮ ಕುಲವೈರಿಯಾದ ಆ ಟಕ್ಕರಿಗೆದ್ರೆ ನಾನು ಹಿಂದಿರುವನಲ್ಲ. ಸಮರಕ್ಕೆ ಹೋಗುವ ದಿಟ್ಟತರ ಉಳ್ಳಪತಿಯನ್ನು ತಡೆಯಲು ಸತ್ಯವಾದ ನಡೆಯಲ್ಲ. ಇಳೀತೆ ಎನ್ನ ಮಡದಿಯಾದ ಮದುಮತೆ
ಸುಮ್ಮನೆ ನಡಿನಿಲ್ಲ ಅಂತ ಪರಿಕೇತಾಳ ಜಾಗ್ರತೆ ಕಾಂತ ಕಾಂತೆ ಒಂದೇ ಹಠವನ್ನು ನಡೆಯಬೇಡ. ಯಾತಕ್ಕೆ ಹಿಡಿಬಾರ್ದು? ಸತ್ಯಳಾದ ಎನ್ನ ಮಾತನ್ನು ಕೇಳು. ಹೆಚ್ಚು ಮಾತಕ್ಕೆ ಕೇಳವನಲ್ಲ. ಸತ್ಯ ಮಾತಿಗೆ ಬೆಲೆ ಇಲ್ಲವೇ? ಬೆಲೆ ಇಲ್ಲ ಮಾತು. ಹೇಳುವನು ಕೇಳು. ವಿಸ್ತಾರವಾಗಿ ಹೇಳು. ಸತ್ಯಳ ಮಾತಿಗೆ ಬೆಲೆ ಇಲ್ಲ, ಎಷ್ಟು ಹೇಳಿದರೂ ಫಲವಿಲ್ಲ. ಒಳಿತಲ್ಲ ಇದು ಸುಳ್ಳಲ್ಲ. ಸತ್ಯಳಾದ ಎನ್ನ ಮಾತನ್ನು ಕೇಳು. ಹೆಚ್ಚು ಮಾತಕ್ಕೆ ಕೇಳವನಲ್ಲ. ಸತಿಯಳ ಮಾತಿಗೆ ಬೆಲೆ ಇಲ್ಲ, ಎಷ್ಟು ಹೇಳಿದರೂ ಫಲವಿಲ್ಲ. ಒಳಿತಲ್ಲ ಇದು ಸುಳ್ಳಲ್ಲ, ಒಳಿತಲ್ಲ ಇದು ಸುಳ್ಳಲ್ಲ. ಮಾತನು ಮೇಲೇನೇನು ಹೊರಗೆ ಹೋಗರೇನು. ಸತಿಯಳ ಮಾತನು ಮೇಲೇನೇನು ಹೊರಗೆ ಹೋಗರೇನು. ಕರವ ಮುಗಿದು ಬೇಡುವೇನು, ಶಿರವ ಬಾಗಿ ಬೇಡುವೆ. ಕರವ ಮುಗಿದು ಬೇಡುವೇನು, ಶಿರವ ಬಾಗಿ ಬೇಡುವೆ. ಕರವ ಮುಗಿಯುವೆ, ಶಿರವ ಬಾಗುವೆ, ನಿನಗೆ ನಾ ಶರಣಾದೆ. ಕಾಂತ ಕಾಂತೆ ನಿನಗೆ ನಾ ಶರಣಾದೆ. ಪ್ರಿಯ ಪ್ರಿಯಳೆ ಸತಿಯಳಾದ ಎನ್ನ ಮಾತನ್ನು ಕೇಳು. ಹೆಚ್ಚು ಮಾತಕ್ಕೆ ಕೇಳವನಲ್ಲ. ಸತಿಯಳ ಮಾತಿಗೆ ಬೆಲೆ ಇಲ್ಲ, ಎಷ್ಟು ಹೇಳಿದರೂ ಫಲವಿಲ್ಲ. ಒಳಿತಲ್ಲ ಇದು ಸುಳ್ಳಲ್ಲ, ಒಳಿತಲ್ಲ ಇದು ಸುಳ್ಳಲ್ಲ. ಕಾಂತ ಕಾಂತೆ ಸತ್ಯಳಾದ ಎನ್ನ ಮಾತನ್ನು ಮೀರಿ ಹಾ ವಿಷ್ಣುವಿನೊಡನೆ ಸಮರಕ್ಕೆ ಹೋಗಲೆಂದು ಹೇಳುವುದು ನಿನಗೆ ತರವಲ್ಲ. ಸಹಜವಾಗಿ ಹೇಳುವನು. ಆತನನ್ನು ಸಾಮಾನ್ಯನೆಂದು ತಿಳಿದಿರುವೆಯಾ? ನಾನೇನು ಸಾಮಾನ್ಯದವನಲ್ಲ. ಆತನು ಮಹಾಮಹಿಮನು. ನಾನು ಮಹಾವೀರನ. ವಿಷ್ಣುವಿನ ಗೊಡವೆ ನಮಗೆ ಎತ್ತಕ್ಕೆ ಬೇಕು. ನೀನು ಎಷ್ಟು ಹೇಳಿದ್ರು ಬಿಡುವನಲ್ಲ. ಬಿಡುವನಲ್ಲ. ಎನ್ನ ಮಾತನ್ನು ಮೀರಿ ಸರ್ವತಾ ಹೋಗಬೇಡ ರಮಣ. ಅಖಿಲ ರಮಣೀಯ ಪಡಿಬೇಡಿ. ನೀನು ಆ ಕಾಲಕೃಷ್ಣ ನಂಬ ಬೇಡ. ಅವನ ಅಂತ ಬಲಟನಾದ ಭಸ್ಮಾಸುರ ನಂಬ ಬಣ್ಣ ಒಳಗೆ ಎಣ್ಣ ಭಸ್ಮ ಮಾಡಿದ ನೆತ್ತಕ್ಕೆ. ಅದೇ ಕಾಂತೆ ಅಂತ ಅವನು ಅಂತ ಬಲಟನಾದ ಬಲಿ ಚಕ್ರವರ್ತಿ ಬಾಗಿಲ ನೆತ್ತಕ್ಕೆ ಕಾದು ಇಂಥ ಬಂಡ ಬಾಳಿನ ಚಂಡನ ಬಳಿದೆ. ಎಂತ ಗಂಡಿಗಳ ಮುಂದೆ ಪ್ರಚಂಡನನ್ನು ಕೊಂಡಾಡಿದ ಬಾಯಿ ಮುಚ್ಚಿಕೊಂಡು ನಿನ್ನ ಮಂದಿರಕ್ಕೆ ನಡಿ. ಜಗಂದೆ ಈ ಮಾತಿಗೆ ಮತ್ತೇನಿದೆ? ಸುಂದರ ಅಖಿಲ ಸುಂದರಿಯ ಎನ್ನ ಮಾತನ್ನು ಕೇಳುವುದಿಲ್ಲವೇ? ಎಷ್ಟು ಮಾತ್ರಕ್ಕೆ ಕೇಳವನಲ್ಲ. ಕೇಳಬೇಕು ಪ್ರಿಯ. ಸಾಧ್ಯವಿಲ್ಲ. ವಿಷ್ಣುವನ್ನು ಜಯಿಸುವುದು ಆಗಲಾರದು. ಅದಕ್ಕೆ ಜಯಿಸುವುದಾಗಲಿಲ್ಲ. ಹೇಳುವನು ಕೇಳು. ಅದೇನು ಸ್ಥಾನವಾಗಿ ಎನ್ನ ಮಾತು ಕೇಳೋ ಪ್ರೇಮದ ಪತಿಯೇ, ಹಠದಿಂದ ಸಂಗಡಕ್ಕೆ ಹೋಗುವುದು ಸರಿಯೇ. ಸೇಡಿನಿಂದ ಕೇಳು ಬರದಿರದು ತಿಳಿದು ನೋಡು, ಪ್ರೇಮ ಪತಿಯ ಬೇಡಿಕೊಂಡೆ ಆಶಿಸಿ ನೋಡು. ಎನ್ನ ಮಾತು ಕೇಳೋ ಪ್ರೇಮದ ಪತಿಯೇ, ಹಠದಿಂದ ಸಂಗಡಕ್ಕೆ ಹೋಗುವುದು ಸರಿಯೇ.
ತಿಳಿದಿಲ್ಲಲ್ಲ. ನೀನೇ ತಿಳಿದು ನೋಡು ಕಾಂತ ಮಹಾಬಲವಂತ. ಅಯ್ಯ ಸುಂದರಿ ಸಾಕು ಮಾಡಿ ನೀನು ಹೇಳುವ ಬರೀ ಪರಿಪರಿಯಿಂದ ಹೇಳವೇ ಅಲ್ಲ. ಆ ಕೃಷ್ಣನು ನಮ್ಮ ರಕ್ತ ಸಂಚಿಕ ವೈರಿ ಆಗಿರುವನಲ್ಲ. ಅಂತ ವೈರಿಯನ್ನು ಜಯಿಸುವುದು ಸೂರ್ಯನಾಥವರಿಗೆ ಶ್ರಮವಾಗಿರುವುದಲ್ಲ. ಇದರಲ್ಲಿ ನೀತಿ ಕೋಪಿತರಾಗಿ ಯಾರಿಗೆ ಶಾಂತಿ ಕೇಳುವಲು ಬಂದಿರುವುದಿಲ್ಲ. ನಿನ್ನ ಮಾತು ಕೇಳೋದಕ್ಕೆ ನಾನೇನು ರಣ ಹೇಳಿಯಲ್ಲ. ಸುಂದರಿಯ ನಮ್ಮ ವಂಶದಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಮನವೊದಗಿಸಿ ಸಾಗರದ ಉತ್ಪತ್ತಿ ಲಕ್ಷ್ಮಿಯನ್ನು ಕೂಡಿಕೊಂಡಿರುವ ಆ ಕಳ್ಳ ಕೃಷ್ಣ ಪಕ್ಷ ಎಂಬಗಿವೆ. ಸಾಗರ ಸುದ್ದಿಯೊಂದು ಹೇಳ ತಂದೆಗೆ ಎನ್ನ ವಶದಲ್ಲಿ ಇರಿಸುವರು. ಬೆಳಿಗ್ಗೆ ಸಂಚ ಮಾಡ ಯಾರಿಲ್ಲ ಎಂಬುವಂತೆ ಜೈಪೇರೆ ನೋಡಿಸ್ಬಾರ್ದು ಕಾಂತೆ. ನಿನ್ನ ಅಂತಪುರಕ್ಕೆ ತಳಗಿಲ್ಲ ನಿಂತೆ ಹಾಗೆ ಕಾಂತೆ ಕೇಳು. ಬಾರ ಎನ್ನ ಮನದ ಎನಿಯ ನೀರ ಬೇಡ ಎಲ್ಲ ನುಡಿಯ ನೀನು ನಾನು ನಾನು ನೀನು ಕೂಡಿಯಾಡಿ ನಲಿವ ನಾನು ನೀನು ನೀನು ನಾನು ಕೂಡಿಯಾಡಿ ನಲಿವ ಬಾರೋ ಸುಂದರ ಪ್ರೇಮ ಚಂದಿರ ಬಾರೋ ಬಾರೋ ಎನ್ನ ಪ್ರೇಮ ಸುಂದರ. ನೀನು ನಾನು ನಾನು ಕೂಡಿಯಾಡು ನಲಿವ ಬಾರೋ ಸುಂದರ ಪ್ರೇಮ ಚಂದಿರ ಬಾರೋ ಬಾರೋ ಕಾಂತ ಇದು ನಿನಗೆ ಕರ ಮುಗಿದು ಶಿರವಾಗಿ ಬೇಡಿಕೊಳ್ಳುವೆನು. ನಿನಗೆ ಎಷ್ಟು ಮಾತ್ರ ಹೇಳಿದರೂ ಚಿಂತೆ ಇಲ್ಲ. ನಾನು ಅವರನ್ನು ಮಾತ್ರ ಬಿಡುವ. ನೀನು ಈ ರೀತಿ ಒಂದೇ ಹಠವನ್ನು ಹಿಡಿಯುವುದು ತರವಲ್ಲ. ಯಾತಕ್ಕೆ ತರವಲ್ಲ? ಎನ್ನ ಮಾತನ್ನು ಮೀರಿ ಸರ್ವತಾ ಹೋಗಬೇಡ ಕಾಂತ. ಬಿಟ್ಟು ಬಿಡು ನಿನ್ನ ಕಂತ. ಹಾಗೆಯೇ ಪ್ರಾಣೇಶ್ವರ್ಯ ಪ್ರಾಣೇಶ್ವರ ಸಾಕು ಮಾಡು ನೀನು ಹೇಳೋ ಬರೀ ಹೇಳುವ ಕೋಪಾರವಸದ ಕುಲವೈರಿಯಾದ ನಾರಾಯಣನ ಸಮರಕ್ಕೆ ಪಾವ ಸಮೇತ ನಿನ್ನಂತ ಅವರ ಬೇಡವನ್ನು ತಳೆದು ಈ ಕಡುಭಯಂಕರ ಸೌರಾಂತರ ನಿಲ್ಲುವುದಂತೆ ರಮಣೆ. ಯಾಕೆ ಸುಂದರಿಯ ಆ ಮಾಯಕಾರನಾದ ಕಳ್ಳ ಕೃಷ್ಣನ ಹಿಂದಕ್ಕೆ ನಮ್ಮ ವಂಶರಾದ ಮಧುಕಟ್ಟ ಭಟರನ್ನು ಸಂಹರಿಸಿದರೆ ಇಂಥ ಹಿಂದಿನ ಚರಿತ್ರೆಯನ್ನು ನೆನೆಸಿಕೊಂಡ್ರೆ ನಮ್ಮವರಿಗೆ ಮೋಸ ಮಾಡಿದರೆ ದಸಪಡಿಸಬೇಕಂತ ರೋಸವಂತನಾಗಿ ಕದಾ ಮಂಡಲಕ್ಕೆ ಹೊರಟಿರುವನು. ನನ್ನ ಮಾತು ಅತಿಯ ಸುಂದರಿಯ ನಿನ್ನ ಮಾತಿಗೆ ನಾನೆಂದಿಗೂ ಕೇಳವನ್ನಲ್ಲ. ಸೊಲ್ಲ ಪುಲ್ಲ ನೇನೆ ನಿನ್ನ ಅಂತಃಪುರಕ್ಕೆ ನಾನು ಎಷ್ಟು ಹೇಳಿದರೂ ಎನ್ನ ಮಾತನ್ನು ನೀನು ಕೇಳಲಿಲ್ಲ. ಎಷ್ಟು ಮಾತ್ರಕ್ಕೆ ಕೇಳವಲ್ಲ. ಹಣೆಯ ಬರಕ್ಕೆ ಮನೆ ಯಾರು ದೈವ ಇಚ್ಛೆ ಹೇಗಿದೆಯೋ ಹಾಗೆಯೇ ಆಗಲಿ.